ನನ್ನ ಕನ್ನಡ ಗುರು ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮಗೆ ಪದಸರಣಿ ಕಥೆಯನ್ನು ಯಾವ ಥರ ಮಾಡೋದು ಅನ್ನೋದನ್ನು ಒಂದು ಇರುವೆ ಮತ್ತು ಪಾರಿವಾಳದ ಕಥೆಯನ್ನು ತಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಮಕ್ಕಳಲ್ಲಿ ಓದುವ ಕೌಶಲ ತುಂಬ ಸಂತೋಷವನ್ನು ಕೊಡಬೇಕು. ಅದೇ ರೀತಿ ಅವರಿಗೆ ಆಸಕ್ತಿಯನ್ನು ಮೂಡಿಸುವಂತಿರಬೇಕು, ಆಸಕ್ತಿಯನ್ನು ಬೆಳೆಸುವಂತಿರಬೇಕು. ಅಂದರೆ ಮಕ್ಕಳಲ್ಲಿ ಓದುವ ಒಂದು ಸ್ಕಿಲ್ ಏನಿದೆ ಅದು ಅವರಿಗೆ ಸಂತೋಷವನ್ನು ಕೊಡಬೇಕು, ಜೊತೆಗೆ ಅವರಿಗೆ ಕ್ಯೂರಿಯಾಸಿಟಿ ಅಂದರೆ ಆಸಕ್ತಿಯನ್ನು ಬೆಳೆಸುವಂತಿರಬೇಕು. ಹಾಗಿದ್ದಾಗ ಮಕ್ಕಳು ಆ ಒಂದು ಭಾಷೆನ ಓದೋದಕ್ಕೆ ಇಷ್ಟಪಡ್ತಾರೆ, ಮತ್ತು ಆಸಕ್ತಿಯಿಂದ ಅದನ್ನು ಕಲಿತಾರೆ, ಮತ್ತು ಹೊಸ ಹೊಸ ಒಂದು ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಇಲ್ಲಿ ಕೆಲವೊಂದು ಚಿತ್ರಗಳ ಪದಗಳನ್ನು ಕೊಟ್ಟಿದೆ, ಅವುಗಳನ್ನು ಉಪಯೋಗಿಸಿ ಮಕ್ಕಳು ಹೇಗೆ ಓದಬೇಕು, ಕಥೆನ ಯಾವ ಥರ ಹೆಣಿಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ, ಬನ್ನಿ. ಒಂದು ಅಡವಿಯಲ್ಲಿ ಒಂದು ನದಿ ಹರಿಯುತ್ತಿತ್ತು. ಆ ನದಿಯ ದಡದಲ್ಲಿ ಒಂದು ಮರವಿತ್ತು. ಆ ಮರದ ಮೇಲೆ ಒಂದು ಪಾರಿವಾಳವು ಕುಳಿತಿತ್ತು. ಆ ಪಾರಿವಾಳವು ನದಿಯಲ್ಲಿ ತೇಲುತ್ತಾ ಮುಳುಗುತ್ತಾ ಇದ್ದ ಇರುವೆಯನ್ನು ನೋಡಿತು. ಆ ಇರುವೆಯನ್ನು ಬದುಕಿಸಲೆಂದು ಪಾರಿವಾಳವು ಒಂದು ಎಲೆಯನ್ನು ನದಿಗೆ ಎಸೆಯಿತು. ಇರುವೆಯು ಎಲೆಯ ಮೇಲೆ ಕುಳಿತು ದಡ ಸೇರಿತು. ಇರುವೆಯು ಪಾರಿವಾಳದ ಉಪಕಾರವನ್ನು ಸ್ಮರಿಸಿತು. ಒಮ್ಮೆ ಒಬ್ಬ ಬೇಡನು ಪಾರಿವಾಳವನ್ನು ಕೊಲ್ಲಲು ಬಾಣದಿಂದ ಗುರಿ ಇಟ್ಟನು. ಇದನ್ನು ನೋಡಿದ ಇರುವೆಯು ಬೇಟೆಗಾರನ ಕಾಲನ್ನು ಕಚ್ಚಿತು. ಬೇಟೆಗಾರನು ಇಟ್ಟ ಬಾಣದ ಗುರಿ ತಪ್ಪಿತು. ಪಾರಿವಾಳವು ಬದುಕಿತು. ಈ ರೀತಿ ಇರುವೆಯು ಪಾರಿವಾಳಕ್ಕೆ ಪ್ರತ್ಯುಪಕಾರ ಮಾಡಿತು. ಇಷ್ಟು ಚೆನ್ನಾಗಿದೆ ಕತೆ. ಒಂದು ಅಡವಿಯಲ್ಲಿ ಒಂದು ನದಿ ಇತ್ತು. ಆ ನದಿ ಹರಿತಾ ಇರಬೇಕಾದ್ರೆ ಆ ನದಿ ದಡದಲ್ಲಿ ಒಂದು ಮರ ಇತ್ತು. ಆ ಮರದ ಮೇಲೆ ಒಂದು ಪಾರಿವಾಳ ಕುಳಿತಿತ್ತು. ಪಾರಿವಾಳ ನದಿಯಲ್ಲಿ ತೇಲುತ್ತಾ ಮುಳುಗುತ್ತಾ ಹೋಗ್ತಾ ಇದ್ದಿದ್ದನ್ನು ಇರುವೆ ನೋಡ್ತು. ಆ ಇರುವೆಯನ್ನು ಬದುಕಿಸಲೆಂದು ಪಾರಿವಾಳ ಒಂದು ಉಪಾಯ ಮಾಡ್ತು. ಅದೇನೆಂದರೆ ಒಂದು ಎಲೆಯನ್ನು ನದಿಗೆ ಎಸಿತು. ಇರುವೆ ಆ ಎಲೆಯ ಮೇಲೆ ಕುಳಿತು ದಡ ಸೇರಿತು. ಇರುವೆಯ ಒಂದು ಉಪಕಾರವನ್ನು ಇರುವೆಯು ಪಾರಿವಾಳದ ಉಪಕಾರವನ್ನು ಸ್ಮರಿಸುತ್ತೆ, ನೆನಪು ಮಾಡಿಕೊಳ್ಳುತ್ತೆ. ಆಗ ಒಂದ್ಸಲ ಏನಾಗುತ್ತೆ, ಒಬ್ಬ ಬೇಟೆಗಾರ ಬರ್ತಾನೆ ಪಾರಿವಾಳನ ಕೊಲ್ಲೋದಕ್ಕೆ. ಬಾಣದಿಂದ ಗುರಿಯನ್ನು ಇಡ್ತಾನೆ. ಇದನ್ನು ಇರುವೆ ನೋಡುತ್ತೆ, ಬೇಟೆಗಾರನ ಕಾಲನ್ನು ಕಚ್ಚುತ್ತೆ. ಬೇಟೆಗಾರ ಬಾಣ ಗುರಿಯ ತಪ್ಪಿ ಪಾರಿವಾಳವು ಬದುಕಿತು. ಈ ರೀತಿ ಇರುವೆಯು ಪಾರಿವಾಳಕ್ಕೆ ಪ್ರತ್ಯುಪಕಾರ ಮಾಡಿತು. ಅಂದರೆ ಮಕ್ಕಳಿಗೆ ಕಥೆಯನ್ನು ಓದಬೇಕಾದ್ರೆ ಚಿತ್ರಗಳನ್ನು ಪೋಣಿಸಿ ಯಾವ ರೀತಿ ಒಂದು ಕಥೆಯನ್ನು ಹೆಣಿಬೋದು, ಅಂದರೆ ಮಕ್ಕಳು ಕತೆ ಹೆಣೆಯುವ ಒಂದು ಕೌಶಲ್ಯವನ್ನು ನಾವು ಚಿತ್ರಗಳ ಮೂಲಕ ಕೊಡಬಹುದು. ಈ ಥರದ ಒಂದು ನೀತಿ ಪಾಠ ಸಹ ನಾನು ಮಕ್ಕಳಿಗೆ ಈ ಒಂದು ಪದಸರಣಿಯಿಂದ ನಮಗೆ ಸಿಗುತ್ತೆ, ಪದಸರಣಿ ಕಥೆಯಿಂದ ಸಿಗುತ್ತೆ. ಈ ಥರದ ಒಂದು ಸ್ಕಿಲ್ಲನ್ನು ಉಪಯೋಗಿಸಿ ಮಕ್ಕಳಿಗೆ ನಾವು ಪಾಠವನ್ನು ಮಾಡಿದಾಗ ಈ ಥರ ಸ್ಕಿಲ್ಗಳನ್ನು ನಾವು ಪಾಠಗಳಲ್ಲಿ ಅಳವಡಿಸಿಕೊಂಡು ಮಕ್ಕಳಿಗೆ ನೀತಿ ಪಾಠಗಳ ಮೂಲಕ ಬೋಧನೆ ಮಾಡಿದಾಗ ದೇಶದ ಭಾವಿ ಪ್ರಜೆಗಳಾದ ಮಕ್ಕಳು ಉತ್ತಮ ಪ್ರಜೆಗಳಾಗುವುದರಲ್ಲಿ ಸಂಶಯವಿಲ್ಲ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.